ಆರ್ ಎಸ್ ಪ್ರವೀಣ್ ಕುಮಾರ್ ಈ ಹೆಸರನ್ನು ನೀವು ಕೇಳಿರಬಹುದು. ಇವರ ಸಾಧನೆ ಅಂತಿದ್ದದಲ್ಲ. ಕಡು ಬಡತನದಲ್ಲಿ ಓದಿ ವೈದ್ಯರಾಗಿ ನಂತರ ಐಪಿಎಸ್ ಪಾಸ್ ಮಾಡಿ ತೆಲುಗುನಾಡಲ್ಲಿ ಒಳ್ಳೆಯ ಪೊಲೀಸ್ ಎಂದು ಹೆಸರನ್ನು ಪಡೆದಿದ್ದವರು. ಬಾಲ್ಯದಲ್ಲಿಯೇ ಕಷ್ಟ ಕಾರ್ಪಣ್ಯಗಳನ್ನು ಕಂಡಿದ್ದ ಇವರು ಅಂಬೇಡ್ಕರ್ ಹಾಗೂ ಬುದ್ಧನ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಬದುಕುತ್ತಿರುವವರು. ಈ ಕಾರಣಕ್ಕೆ ರಾಜಕೀಯ ಶಕ್ತಿಯಿಂದ ನನ್ನ ಜನರನ್ನು ಮೇಲೆತ್ತಲು ಸಾಧ್ಯ ಎಂದು ಬಿಎಸ್ಪಿ ಪಕ್ಷ ಸೇರಿರುವ ಪ್ರವೀಣ್ ಕುಮಾರ್ ತಮ್ಮದೇ ಆದ ಚಹರೆಯಿಂದ ಮನೆ ಮಾತಾಗಿದ್ದಾರೆ. ರೇಪಳ್ಳೆ ಶಿವಪ್ರವೀಣ್ ಕುಮಾರ್ 23 ನವೆಂಬರ್ 1967 ತೆಲಂಗಾಣದ ಮಹಬೂಬ್ ನಗರ ಜಿಲ್ಲೆಯ ಆಲಂಪುರ್ನಲ್ಲಿ ಜನಿಸಿದರು. ಇವರು ಬಿವಿಎಸ್ಸಿ, ಎಂಇಎಸ್ಸಿ ಹಾಗೂ ಹಾರ್ವರ್ಡ್ನಲ್ಲಿ ಎಂಪಿಎ ವಿದ್ಯಾಭ್ಯಾಸ ಮಾಡಿದ್ದಾರೆ. ಭಾರತೀಯ ಪೊಲೀಸ್ ಸೇವೆಯ ಮಾಜಿ ಅಧಿಕಾರಿ ಆಗಿರುವ ಇವರು ತೆಲಂಗಾಣ ಸಮಾಜ ಕಲ್ಯಾಣ ವಸತಿ ಶಿಕ್ಷಣ ಸಂಸ್ಥೆಗಳ ಸೊಸೈಟಿ ಹಾಗೂ ತೆಲಂಗಾಣ ಬುಡಕಟ್ಟು ಕಲ್ಯಾಣ ವಸತಿ ಶಿಕ್ಷಣ ಸಂಸ್ಥೆಗಳ ಸೊಸೈಟಿಯ ಕಾರ್ಯದರ್ಶಿಯಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಪ್ರವೀಣ್ ಕುಮಾರ್ ಅವರು ಟಿ ಸ್ವೇರ್ಸ್ ಮತ್ತು ಟಿ ಟ್ವೈರ್ಸ್ನ ಕಾರ್ಯದರ್ಶಿಯಾಗಿದ್ದ ವೇಳೆ ಅಪಾರ ಸಾಧನೆ ಮಾಡಿದ್ದಾರೆ. ಬಡತನದ ಬೇಗೆಯಲ್ಲಿ ಬಳಲುವ ವರ್ಗಗಳಿಗೆ ಸೇರಿದ ವಿದ್ಯಾರ್ಥಿಗಳಿಗಾಗಿ ಇದು ಅರಮನೆಯೇ ಹೌದು. ವಿದ್ಯಾರ್ಥಿಗಳ ಸಂಪೂರ್ಣ ವ್ಯಕ್ತಿತ್ವ ಬೆಳವಣಿಗೆಯ ಮೇಲೆ ಕೇಂದ್ರೀಕರಿಸಿದೆ ಈ ಸಂಸ್ಥೆ. ಜುಲೈ 19, 2021 ಸ್ವಯಂ ನಿವೃತ್ತಿ ಘೋಷಿಸಿದ ಅವರು ಟಿ ಸ್ವರ್ಸ್ ಮತ್ತು ಟಿ ಟ್ವೈರ್ಸ್ನ ಕಾರ್ಯದರ್ಶಿ ಹುದ್ದೆಗೆ ರಾಜೀನಾಮೆ ನೀಡಿ ಸ್ವರೋಸ್ ಎಂಬ ದೊಡ್ಡ ಬದಲಾವಣೆಯ ಚಳವಳಿಯನ್ನು ಪ್ರಾರಂಭಿಸಿದ್ದಾರೆ. ಸ್ವರೋಸ್ ಎಂದರೆ ಸಮಾಜ ಕಲ್ಯಾಣ ಎರೋಸ್. ಇದರ ಅರ್ಥ ಆಕಾಶವು ಮಿತಿಯಾಗಿದೆ ಮತ್ತು ರಿವರ್ಸ್ ಗೇರ್ ಇಲ್ಲ ಅಥವಾ ಹಿಂತಿರುಗಿ ನೋಡುವುದಿಲ್ಲ ಎಂದರ್ಥ. ಸ್ವರೋಸ್ ವಿದ್ಯಾರ್ಥಿಗಳು ಶೈಕ್ಷಣಿಕ ವಿಷಯಗಳಲ್ಲಿ ಮಾತ್ರವಲ್ಲದೆ ಕಲೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕ್ರೀಡೆ ಮತ್ತು ಆಟಗಳಲ್ಲಿ ಯಶಸ್ಸನ್ನು ಕೇಂದ್ರೀಕರಿಸುತ್ತಾರೆ. ಈ ಮೂಲಕ ವಿದ್ಯಾರ್ಥಿಗಳು ಅಪಾರ ಸಾಧನೆ ಮಾಡಲು ಇದು ಬಹುದೊಡ್ಡ ವೇದಿಕೆಯಾಗಿದೆ. ಮಾರ್ಚ್ 2021 ಪೆದ್ದಪಲ್ಲಿ ಜಿಲ್ಲೆಯ ದೂಲೆಕಟ್ಟ ಬೌದ್ಧ ದೇಗುಲದಲ್ಲಿ ನಡೆದ ಸ್ವೆರೋ ಚಳವಳಿಯ ಪ್ರಮಾಣ ವಚನ ಸಮಾರಂಭದಲ್ಲಿ ಒಂದು ವಿಡಿಯೋ ವೈರಲ್ ಆಗಿತ್ತು. ವಿಡಿಯೋದಲ್ಲಿ ಪ್ರವೀಣ್ ಕುಮಾರ್ ಅವರು ಬೌದ್ಧ ಧರ್ಮ ಪ್ರತಿಜ್ಞೆಯನ್ನು ಸ್ವೀಕಾರ ಮಾಡಿದರು. ಈ ವೇಳೆ ಹಿಂದೂ ದೇವತೆಗಳಿಗೆ ಅಪಮಾನ ಮಾಡಲಾಗಿದೆ ಎಂದು ಹಿಂದೂ ಸಂಘಟನೆಗಳು ಇವರ ವಿರುದ್ಧ ತಿರುಗಿ ಬಿದ್ದಿದ್ದವು. ಪ್ರವೀಣ್ ಕುಮಾರ್ ಅವರು ಈ ಆರೋಪಗಳನ್ನು ಸಮರ್ಥಿಸಿಕೊಂಡರು ಮತ್ತು ಸ್ವೆರೋಯಿಸಂ ಒಂದು ಅಂತರ್ಗತ ಸಿದ್ಧಾಂತವಾಗಿದೆ ಮತ್ತು ಅವರು ಯಾವುದೇ ಧರ್ಮದ ವಿರುದ್ಧ ಯಾವುದೇ ಪೂರ್ವಗ್ರಹವನ್ನು ಬೋಧಿಸುವುದಿಲ್ಲ ಎಂದು ಹೇಳಿಕೆ ನೀಡಿದರು. ಶಿಕ್ಷಣ, ಆರೋಗ್ಯ ಜಾಗೃತಿ, ವೈಜ್ಞಾನಿಕ ಚಿಂತನೆ ಮತ್ತು ಆರ್ಥಿಕ ಸಬಲೀಕರಣದ ಮೂಲಕ ಮಾತ್ರ ದೇಶದಲ್ಲಿ ನ್ಯಾಯಯುತ ಮತ್ತು ಸಮಾನ ಸಮಾಜಕ್ಕಾಗಿ ಕೆಲಸ ಮಾಡಲಾಗುತ್ತದೆಯೇ ಹೊರತು ದ್ವೇಷದಿಂದಲ್ಲ ಎಂದು ಹೇಳಿದರು. ಇದಾದ ನಂತರ ಅವರ ಮೇಲಿದ್ದ ಆಕ್ರೋಶ ನಿಧಾನಗತಿಯಲ್ಲಿ ತಣ್ಣಗಾಯಿತು. ಆಗಸ್ಟ್ 8, 2021 ಪ್ರವೀಣ್ ಕುಮಾರ್ ಬಹುಜನ ಸಮಾಜ ಪಕ್ಷವನ್ನು ಸೇರಿದರು. ಇದು ರಾಜ್ಯದಲ್ಲಿ ದಲಿತರು ಮತ್ತು ಬಹುಜನರು ರಾಜಕೀಯ ಅಧಿಕಾರವನ್ನು ಸಾಧಿಸಲು ಶ್ರಮಿಸುವ ಸಮಯ ಎಂದು ಕರೆದರು. ಪ್ರವೀಣ್ ಕುಮಾರ್ ಅವರು 71ನೇ ಸ್ವಾತಂತ್ರ್ಯ ದಿನಾಚರಣೆಯ ಮುನ್ನ ದಿನದಂದು ತೆಲಂಗಾಣ ಸರ್ಕಾರದಿಂದ ತೆಲಂಗಾಣ ಎಕ್ಸಲೆನ್ಸ್ ಪ್ರಶಸ್ತಿಯನ್ನು ಮತ್ತು ರಾಷ್ಟ್ರಪತಿಗಳ ಪೊಲೀಸ್ ಪದಕವನ್ನು ಪಡೆದಿದ್ದಾರೆ. ಒಬ್ಬ ಆದರ್ಶ ಪುರುಷನಾಗಿ ಪ್ರವೀಣ್ ಅವರ ಸೇವೆ ಅನನ್ಯ. ತೆಲುಗು ನಾಡಲ್ಲಿ ಅವರ ಸೇವೆಯನ್ನು ಎಲ್ಲರೂ ಸ್ಮರಿಸುತ್ತಾರೆ. ಅಂಬೇಡ್ಕರ್ ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆಯುತ್ತಿರುವ ಇವರು ಮುಂದೆ ದೊಡ್ಡ ರಾಜಕಾರಣಿಯಾಗುವುದರಲ್ಲಿ ಸಂಶಯ ಇಲ್ಲ.